ಹಲೋ ಸ್ಟೂಡೆಂಟ್ಸ್, ವೆಲ್ಕಮ್ ಬ್ಯಾಕ್ ಟು ಲರ್ನ್ ವಿತ್ ಮಿ ಯೂಟ್ಯೂಬ್ ಚಾನಲ್. ಸ್ಟೂಡೆಂಟ್ಸ್ ಈ ದಿನ ನಾವು ಕನ್ನಡ ವ್ಯಾಕರಣದಲ್ಲಿ ಸಮಾನಾರ್ಥಕ ಪದಗಳು ತಿಳ್ಕೊಳ್ಳೋಣ. ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾನಾರ್ಥಕ ಪದಗಳನ್ನು ತಿಳ್ಕೊಂಡಿದ್ದು. ನಾನಾರ್ಥಕ ಪದಗಳು ಅಂದರೆ ಒಂದು ಪದಕ್ಕೆ ಬೇರೆ ಬೇರೆಯಾದಂತಹ ಅರ್ಥಗಳನ್ನು ಕೊಡೋದು. ಇದು ಸಮಾನಾರ್ಥಕ. ಸಮಾನಾರ್ಥಕ ಅಂದರೆ ಒಂದೇ ಪದವನ್ನು ನಾವು ಎಷ್ಟು ವಿಧದಲ್ಲಿ ಕರಿತೀವಿ. ಓಕೆ, ಒಂದೇ ಪದವನ್ನ ಬೇರೆ ಬೇರೆಯಾಗಿ ಕರೆಯೋದನ್ನ ನಾವು ಸಮಾನಾರ್ಥಕ ಅಂತ ಹೇಳಿ ಕರಿತೀವಿ. ಆಯ್ತಾ? ಎಕ್ಸಾಂಪಲ್ಗಳು ನೋಡಿ. ಅಗ್ನಿ. ಅಗ್ನಿ ಅನ್ನೋದನ್ನ ನಾವು ಶಿಕೆ ಅಂತ ಹೇಳಿ ಕೂಡ ಕರಿತೀವಿ, ಬೆಂಕಿ ಅಂತೀವಿ, ಅನಲ ಅಂತೀವಿ, ಜ್ವಾಲೆ ಅಂತೀವಿ, ಇಲ್ಲ ಬಡಭಾಗ್ನಿ ಅಂತ ಹೇಳಿ ಕೂಡ ಕರಿತೀವಿ ಅಗ್ನಿ ಅನ್ನೋದನ್ನ. ಓಕೆನಾ? ಅರ್ಥ ಆಗ್ತಾ ಇದೆಯಾ? ಸಮಾನಾರ್ಥಕಕ್ಕೂ ನಾನಾರ್ಥಕಕ್ಕೂ ಇರುವಂತಹ ವ್ಯತ್ಯಾಸ. ಓಕೆ, ಅಗ್ನಿ ಅಂದ್ರೆ ಶಿಕೆ, ಬೆಂಕಿ, ಅನಲ, ಜ್ವಾಲೆ, ಬಡಭಾಗ್ನಿ. ಓಕೆ. ಅನ್ನ. ಅನ್ನ ಅಂದ್ರೆ ಕೂಳು ಇಲ್ಲ ಬೇಯಿಸಿದ ಅಕ್ಕಿ, ಆಹಾರ. ಓಕೆ. ಅಣ್ಣ, ಭ್ರಾತೃ, ಅಗ್ರಜ, ಹಿರಿಯ, ಸಹೋದರ. ಅರಸ, ರಾಜ, ದೊರೆ, ನೃಪ, ಭೂಮಿಪ. ಇವೆಲ್ಲದಕ್ಕೂ ಅರ್ಥ ಏನು? ಅರಸ ಅಂತಾನೆ ಅರ್ಥ. ಇವೆಲ್ಲ ಪದಗಳಿಗೂ ಅರ್ಥ ಒಂದೇ ಅರ್ಥ. ಓಕೆನಾ? ಅಲಗು, ಕತ್ತಿ, ಕುಡುಗೋಲು, ಖಡ್ಗ, ಹಸಿ. ಅಹಿ, ಹಾವು, ಹುರಗ, ಸರ್ಪ, ಪನ್ನಗ, ಶೇಷ. ಅಂಗನೆ, ಹೆಣ್ಣು, ಸ್ತ್ರೀ, ಹೆಂಡತಿ. ಆಂಗ್ರಿ, ಪಾದ, ಅಡಿ. ಆಲಿ, ಆಲಿಕೆ, ಕಣ್ಣುಗೊಂಬೆ. ಇಳೆ, ಭೂಮಿ, ವಸುದೆ, ನೆಲ, ಅವನಿ, ದರೆ. ಈಶ, ಶಿವ, ಒಡೆಯ, ಯಜಮಾನ. ಈ ಸಮಾನಾರ್ಥಕ ಪದಗಳನ್ನ ಪ್ರತಿಯೊಂದು ಎಕ್ಸಾಮ್ ಅಲ್ಲೂ ಕೂಡ ಕೇಳ್ತಾರೆ. ಓಕೆ, 1ನೇ ಕ್ಲಾಸಿಂದ ಹಿಡಿದು ಡಿಗ್ರಿವರೆಗೂ ಕೇಳ್ತಾರೆ. ಅಷ್ಟೇನಾ ಅಂತ ಹೇಳಿದ್ರೆ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕನ್ನಡದ ಬಗ್ಗೆ ಇರುವಂತಹ ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ಓಕೆ, ಈ ಸಮಾನಾರ್ಥಕ ಪದಗಳು ಅನ್ನೋದಕ್ಕೆ 2 ಮಾರ್ಕ್ಸ್ ಅನ್ನೋದು ಇರುತ್ತೆ. ಈ ನಾನಾರ್ಥಕ ಪದಗಳನ್ನ ಕೇಳ್ತಾರೆ, ಸಮಾಸ ಕೇಳ್ತಾರೆ, ಸಂಧಿಗಳನ್ನ ಕೇಳ್ತಾರೆ. ಓಕೆ, ಇವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋದು. ನಿಮಗೆ ಈ PUCಯಲ್ಲಿ ಕೂಡ ಸಮಾನಾರ್ಥಕ ಪದಗಳಿಗೆ 2 ಮಾರ್ಕ್ಸ್ ಅನ್ನೋದು ಇದೆ. ಯಾವ್ದಾದ್ರು 2 ಸಮಾಸಗಳನ್ನ ಕೇಳ್ತಾರೆ. ಓಕೆ. ನೆಕ್ಸ್ಟ್, ಕಡಲು, ಸಮುದ್ರ, ಸಾಗರ, ಹಬ್ದಿ, ವಾರಿದಿ. ಕಣ್ಣು, ನೇತ್ರ, ನಯನ, ಅಕ್ಷಿ, ಲೋಚನ. ಕತ್ತಿ, ಕುಡುಗೋಲು, ಖಡ್ಗ, ಹಸಿ, ಅಲಗು. ಕನ್ನಡಿ, ದರ್ಪಣ, ಕೈಪಿಡಿ. ಕಪಿ, ಕೋತಿ, ಮಂಗ, ವಾನರ. ಕಮರು, ಜಾಡು, ಒಣಗು, ಕುಗ್ಗು. ಕರಿ, ಕಪ್ಪು, ಆನೆ, ಕೂಗು. ಕಲ್ಯಾಣ, ಮದುವೆ, ಶುಭ, ಒಳಿತು. ಕಾಡು, ಅರಣ್ಯ, ವನ, ಅಡವಿ, ಬನ. ಕೈ, ಕರ, ಹಸ್ತ. ಕನಿ, ಗಣಿ, ಸಂಪತ್ತು. ಗಜ, ಆನೆ, ಕರಿ, ಸಾಮಜ, ಕುಂಜರ. ಗಾಳಿ, ವಾಯು, ಅನಿಲ, ಪವನ. ಗಿರವಿ, ಅಡವು, ಆಧಾರ, ಒತ್ತೆ. ಚಕ್ರ, ಗಾಲಿ, ಶಕಟ. ಚಿನ್ನ, ಹೊನ್ನು, ಬಂಗಾರ, ಸುವರ್ಣ, ಹೇಮ. ಚಂದ್ರ, ಶಶಿ, ಸೋಮ, ತಿಂಗಳು, ಇಂದು. ಜಗತ್ತು, ವಿಶ್ವ, ಪ್ರಪಂಚ, ಜಗ, ಲೋಕ. ತನು, ಶರೀರ,
ದೇಹ ಕಾಯ. ತಾಯಿ ಅಮ್ಮ, ಮಾತೃ, ಜನನಿ, ಮಾತೆ, ಅವ್ವ, ಅಬ್ಬೆ. ತುರಗ ಕುದುರೆ, ಹಯ, ಅಶ್ವ. ತಿಂಗಳು ಚಂದಿರ, ಶಶಿ, 30 ದಿನಗಳು. ದಿನಕರ ಸೂರ್ಯ, ದಿನಪ ರವಿ, ಅರ್ಕ ಭಾಸ್ಕರ. ದೇಗುಲ ಗುಡಿ, ದೇವಾಲಯ, ದೇವಸ್ಥಾನ, ಮಂದಿರ. ದೈತ್ಯ ದೊಡ್ಡದು, ಬಲಶಾಲಿ, ರಾಕ್ಷಸ. ಧನು ಬಿಲ್ಲು, ಚಾಪ, ಧನಸ್ಸು. ಭೂಮಿ ವಸುದೆ, ನೆಲ, ಅವನಿ, ಇಳೆ. ನದಿ ಹೊಳೆ, ತೊರೆ. ನಕ್ಷತ್ರ ತಾರೆ, ಚುಕ್ಕಿ. ನಾವೆ ಹಡಗು, ದೋಣಿ, ತೆಪ್ಪ. ನಾಚಿಕೆ ಸಂಕೋಚ, ಲಜ್ಜೆ, ಸಿಗ್ಗು. ನಿಗೂಢ ರಹಸ್ಯ, ಗುಟ್ಟು, ಗೋಪ್ಯ. ನೀರು ಜಲ, ಅಂಬು, ಉದಕ, ಸಲೀಲ, ಆಪ. ನೃಪ ರಾಜ, ದೊರೆ, ಭೂಮಿಪ, ಅರಸ. ಪತಾಕೆ ಧ್ವಜ, ಬಾವುಟ, ಗುರುತಿನ ಚಿಹ್ನೆ. ಬಾಣ ಶರ, ಅಂಬು, ಕಣೆ, ಕೋಲು, ಮಾರ್ಗಣ. ಭುಜ ಹೆಗಲು, ತೋಳು, ರಟ್ಟೆ, ಬಾಹು. ಭೂಮಿ ವಸುದೆ, ನೆಲ, ಅವನಿ, ಇಳೆ, ಧರೆ. ಮಗ ಸುತ, ಕುಮಾರ, ಸೂನು, ತನುಜ, ಕುವರಿ. ಕುವರ ಮಗಳು. ಮಗ ಅಂದ್ರೆ ಸುತ, ಮಗಳು ಅಂದ್ರೆ ಸುತೆ. ಕುಮಾರ ಇಲ್ಲಿ ಕುಮಾರಿ. ಓಕೆ. ತನುಜ, ತನುಜೆ. ಓಕೆನಾ. ಇಲ್ಲಿ ಕುವರ. ಓಕೆ. ಇದು ಕುಮಾರ, ಇದು ಕುವರ. ಓಕೆ, ಅರ್ಥ ಆಯ್ತಾ. ಮಗ ಅನ್ನೋದಕ್ಕೆ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ಮಗ, ಸುತ, ಕುಮಾರ, ಸೂನು, ತನುಜ, ಕುವರ. ಮಗಳು ಸುತೆ, ಕುಮಾರಿ, ತನುಜೆ. ಆಯ್ತಾ. ಮಗು ಕಂದ, ಕೂಸು ಹಸುಳೆ. ಮನಸ್ಸು, ಅಂತರಂಗ. ಮನೆ ಗೃಹ, ಸದನ, ಆಲಯ, ನಿವಾಸ. ಮರ ವೃಕ್ಷ, ತರು, ದ್ರುಮ, ಪಾದಪ. ಮಲೆ ಪರ್ವತ, ಬೆಟ್ಟ, ಶಿಖರ. ಮಸ್ತಕ ತಲೆ, ಬುದ್ಧಿ, ಶಿರ. ಮಾರಕ ತೊಂದರೆ, ಅಪಾಯ, ದುಷ್ಪರಿಣಾಮ. ಮುಖ ವದನ, ಮೊಗ, ಮೋರೆ. ಯುದ್ಧ ಕದನ, ರಣ, ಸಮರ, ಧುರ, ಆಜಿ. ರಕ್ತ ನೆತ್ತರು, ರುದಿರ. ರಾಜ ದೊರೆ, ನೃಪ, ಭೂಮಿಪ, ಹರಸ. ರೋಮ ಕೂದಲು, ಕೇಶ. ಲೋಕ ಜಗತ್ತು, ಭೂಮಿ, ಪ್ರಪಂಚ. ಲೋಚನ ಕಣ್ಣು, ನಯನ, ಹಕ್ಷಿ. ವಾರಿಧಿ ಸಮುದ್ರ, ಕಡಲು, ಸಾಗರ. ವಿಭು ದೊರೆ, ನೃಪ, ಭೂಮಿಪ, ಹರಸ. ನೆಕ್ಸ್ಟ್
ಶರೀರ. ಕಾಯ ದೇಹ ತನು. ಸಾವು ಮರಣ. ಅಂತ್ಯ ನಿಧನ ಮಡಿ. ಸೊಗಸು ಸುಂದರ ಚೆನ್ನಾದುದು. ಹಣೆ ನೊಸಲು ಬಾಳ ಲಲಾಟ. ಲಲಾಟ. ಹಯನು ಆಕಳು ಗೋವು ದನ ರಾಸು. ಹುಲಿ ಶಾರ್ದೂಲ ವ್ಯಾಘ್ರ ಪುಂಡರೀಕ. ಹೂವು ಸುಮ ಕುಸುಮ ಪುಷ್ಪ.